ಅದೇ ನಾನು ಸ್ಪೆಷಲ್ ಅಂತ ಹೇಳಿ ಒಂದು ಆಯ್ಕೆ ಮಾಡೋದರ ಬದಲಾಗಿ ಭಗವಂತನ ಇಚ್ಛೆ ಆ್ಯಂಡ್ ಗಾಡ್ಸ್ ಗ್ರೇಸ್ ಒಳ್ಳೆ ಕಥೆ ಹಂದರವಿರುವಂತಹ ಚಿತ್ರಗಳು ನನಗೆ ಸಿಗ್ತಾ ಇದೆ. ಕನ್ನೇರಿ ಚಿತ್ರಕ್ಕೆ ನೋಡಿದರೆ ನೀನಾಸಂ ಮಂಜು ಡೈರೆಕ್ಟರ್ ಅವರು ಬುಡ್ಡಿದೀಪ ಸಿನಿಮಾದಲ್ಲಿ ಮಾಡ್ತಾ ಇದ್ದಾರೆ. ಫಸ್ಟ್ ಅವ್ರ ಜೊತೆ ಮೂಕ ಹಕ್ಕಿ ಚಿತ್ರದಲ್ಲಿ ವರ್ಕ್ ಮಾಡುವಂಥ ಅವಕಾಶ ಇತ್ತು. ಎರಡನೇ ಚಿತ್ರ ಅದೇ ಥರ ಅದೇ ತಂಡ ಹಾಗೆ ಕನ್ನೇರಿ ಚಿತ್ರಕ್ಕೂ ನಾವು ಒಟ್ಟಿಗೆ ವರ್ಕ್ ಮಾಡಿದ್ವಿ. ಸೊ ಇದರಲ್ಲೂ ಅಷ್ಟೇ ತುಂಬ ಚೆನ್ನಾಗಿ ಒಂದು ಕತೆ ಇತ್ತು. ಅಂದರೆ ನಮ್ಮ ಒಂದು ಬಡವರ್ಗದವರ ಒಂದು ಬುಡಕಟ್ಟು ಜನಾಂಗದವ್ರದ್ದು ಒಂದು ಕಥೆ. ಅಂದರೆ ಯಾವ ಥರ ಅವ್ರದ್ದು ಒಂದು ಎವ್ರಿಡೇ ಲೈಫಲ್ಲಿ ಏನೆಲ್ಲ ಸ್ಟ್ರಗಲ್ ಇರುತ್ತೆ, ಒಂದು ಹೊಸ ಬದುಕನ್ನು ಕಟ್ಟಿಕೊಳ್ಳೋದಕ್ಕೆ ಒಂದು ಅವರ ಒಂದು ನೇಚರ್ ಅವರ ಹ್ಯಾಬಿಟ್ಯಾಟನ್ನು ಬಿಟ್ಟು ಒಂದು ಪಟ್ಟಣದ ಕಡೆ ಸಿಟಿ ಕಡೆ ಇದು ಮಾಡಿ ಯಾವ ಥರ ಅವರು ಕಷ್ಟ ಅನುಭವಿಸ್ತಾ ಇದ್ದಾರೆ, ಹಾಗೂ ವೇರ್ ಆಲ್ ದೇ ಬಿಲಾಂಗ್ ಟು ಅನ್ನುವಂತಹ ಒಂದು ಬ್ಯೂಟಿಫುಲ್ ಕತೆ. ಇದ್ರ ಜೊತೆ ಕೋಟಿಗಾನಹಳ್ಳಿ ರಾಮಯ್ಯ ಸರ್ ಅವ್ರ ಜೊತೆನೂ ಇದು ಎರಡನೇ ಸಿನಿಮಾ ನಾನು ವರ್ಕ್ ಮಾಡ್ತಾ ಇರೋದು. ಹಾಗಾಗಿ ಇಟ್ ವಾಸ್ ಅ ವೆರಿ ಚಾಲೆಂಜಿಂಗ್ ಆ್ಯಂಡ್ ಯಾವತ್ತೂ ಕಮರ್ಷಿಯಲ್ ಸಿನಿಮಾಗಳು ಅಂತಹದೊಂದು ಬೇರೆ ಒಂದು ಹಂದರ ಇದೆ. ಬಟ್ ಇದೊಂದು ಕಲಾ ಸಿನಿಮಾಗಳು, ಒಂದು ಆರ್ಟ್ ಫಿಲಮ್ಸ್ ಅಂತ ಹೇಳಿದ್ರೆ ಇದು ಸ್ವಲ್ಪ ಕಮರ್ಷಿಯಲಾಗಿ ಮಾಡಿದ್ದಾರೆ. ಬಟ್ ಸ್ಟಿಲ್ ಆ ಕಥೆ ಅನ್ನೋದು ನನಗೆ ತುಂಬ ಇಷ್ಟ ಆಯಿತು. ಹಾಗಾಗಿ ಅಗೇನ್ ವಿ ಕಂಟಿನ್ಯೂಡ್ ವಿತ್ ದ ಸೇಮ್ ಟೀಮ್. ಸೊ ಈ ನ್ಯಾಚುರಲ್ ಬ್ಯಾಕ್ಗ್ರೌಂಡ್ ಸ್ಕೋರ್ ಏನಿರುತ್ತೋ, ಒಂದು ಕಾಡು ಪ್ರದೇಶ ಆಗಲಿ, ಅದಕ್ಕೆ ಮೇಲೆ ಒಂದು ಆ ಕಥೆಯಲ್ಲಿರುವಂಥ ಪಾತ್ರಗಳು ಯಾವ ಥರ ಒಂದು ಸನ್ನಿವೇಶದಲ್ಲಿ ಇರ್ತಾರೆ, ಯಾವ ಥರ ಒಂದು ಭಾವನೆಗಳಲ್ಲಿ ಇರ್ತಾರೆ ಅನ್ನೋದನ್ನು ನಾವು ಅಂಡರ್ಲೈನ್ ಮಾಡಬೇಕಾಗಿ ಬಂತು. ಹಾಗಾಗಿ ಮೋಸ್ಟ್ಲಿ ಎಲ್ಲ ಸ್ವಲ್ಪ ಫೋಕ್ ಆ್ಯಂಡ್ ಸ್ವಲ್ಪ ವಾಯ್ಸಸ್ಗಳು, ಸ್ವಲ್ಪ ಫ್ಲೂಟು ಆ ಥರ ಪ್ಲ್ಯಾನ್ ಮಾಡಿ ಇದನ್ನು ಬ್ಯಾಕ್ಗ್ರೌಂಡ್ ಸ್ಕೋರ್ ಮಾಡಿದ್ದೀವಿ. ಯಾಕಂದರೆ ಸಿನಿಮಾಗೆ ಕಥೆ ಚೆನ್ನಾಗಿದ್ದರೆ ಬ್ಯಾಕ್ಗ್ರೌಂಡ್ ಸ್ಕೋರ್ ಅಷ್ಟೊಂದು ಅಗತ್ಯ ಇಲ್ಲ. ಮತ್ತು ಅಗೇನ್ ಸೈಲೆನ್ಸ್ ಇಸ್ ದ ಬೆಸ್ಟ್ ಬ್ಯಾಕ್ಗ್ರೌಂಡ್ ಸ್ಕೋರ್ ಅಂತ ಹೇಳ್ತಾರೆ, ಅದನ್ನು ಎಲ್ಲಿ ಯೂಸ್ ಮಾಡಬೇಕಾದೊಂದು ಬ್ರಹ್ಮಾಸ್ತ್ರ ಥರ. ಹಾಗಾಗಿ ಕನ್ನೇರಿಯಲ್ಲಿ ಇದೆಲ್ಲ ನ್ಯಾಚುರಲಾಗಿ ಎಲ್ಲ ನಮಗೆ ಒದಗಿ ಬಂತು. ಹಾಗಾಗಿ ಟೆಕ್ನಿಕಲಿ ತುಂಬ ಕೇರ್ಫುಲ್ಲಾಗಿ ತೆಗೆದಿರುವಂಥ ಚಿತ್ರ, ಹಾಗಾಗಿ ಬ್ಯಾಕ್ಗ್ರೌಂಡ್ ಸ್ಕೋರ್ ವಾಸ್ ವೆರಿ ಚಾಲೆಂಜಿಂಗ್ ಇನ್ ಕನ್ನೇರಿ. ನೆಲೆಯಿರದ ಹಾಡು, ಇದೊಂದು ಕರೆಕ್ಟ್ ಒಂದು ಪ್ರಾಪರ್ ಸಿಚುವೇಷನಲ್ಲಿ ಬರುವಂಥದ್ದು. ಯಾಕಂದರೆ ವಾಟ್ ನೆಕ್ಸ್ಟ್ ಅನ್ನೋವಂಥದ್ದು ನಮಗೆಲ್ಲರಿಗೂ ಒಂದು ಕ್ವಶನ್ ಬರೋ ಥರನೇ, ಇವರಿಗೆ ವಾಟ್ ನೆಕ್ಸ್ಟ್ ಅನ್ನೋದಿಲ್ಲ. ಅಂದರೆ ಆ ಸನ್ನಿವೇಶಗಳು ಅವರನ್ನು ತಾನಾಗಿ ತಗೊಂಡು ಹೋಗುತ್ತೆ. ದೇ ವಿಲ್ ನಾಟ್ ಹ್ಯಾವ್ ಎನಿ ಕೈಂಡ್ ಆಫ್ ಆಪ್ಷನ್ ಈ ಒಂದು ಕಥೆಯಲ್ಲಿ ಬರುವ ಒಂದು ಪಾತ್ರಕ್ಕೆ. ಹಾಗಾಗಿ ಇದನ್ನು ನಮ್ಮ ರಘುಶಾಸ್ತ್ರಿಯವರು ಇದಕ್ಕೆ ಸಾಹಿತ್ಯ ಬರೆದಿದ್ದರು, ನಂತರ ಅದನ್ನು ಕಂಪೋಸ್ ಮಾಡಿಬಿಟ್ಟು ವಾಣಿ ಹರಿಕೃಷ್ಣ ಅವರು ತುಂಬ ಚೆನ್ನಾಗಿ ಹಾಡಿದ್ದಾರೆ. ಹೀಗಾಗಿ ಅದೇ ನನಗೆ ಇದೊಂದು ನ್ಯಾಚುರಲಾಗಿ ಇದರಲ್ಲಿರೋ ಎಲ್ಲ ಸಾಂಗ್ಗಳು ನ್ಯಾಚುರಲಾಗಿ, ಯಾಕಂದರೆ ಆ ಕಥೆಗೆ ಬೇಕಾಗದಂಗೆ ಲಿರಿಕ್ಸ್ ಬಂದಾಗ, ಆ ಸನ್ನಿವೇಶಕ್ಕೆ ಬೇಕಂದಂಗೆ ಲಿರಿಕ್ಸ್ ಬಂದಾಗ ಆ ಮೆಲಡಿ ತಾನಾಗೆ ಹುಟ್ಕೊಳ್ಳುತ್ತೆ. ದ್ಯಾಟ್ಸ್ ವಾಟ್ ಈಸ್ ಗಾಡ್ಸ್ ಗ್ರೇಸ್. ಹಾಗಾಗಿ ದಿಸ್ ವಾಸ್ ಅ ವೆರಿ ನೈಸ್ ಸೂದಿಂಗ್ ಸಾಂಗ್. ಅದು ಹೇಗೆ ಬಂತು ಅಂತ ಹೇಳೋಕ್ಕಾಗಲ್ಲ, ಬಟ್ ಆ ಸಾಹಿತ್ಯ ಅದನ್ನು ಹುಟ್ಟು ಹಾಕಿಸ್ತು ಅನ್ನೋದಕ್ಕೆ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಅಗೇನ್ ಇವಾಗ ಒಂದು ಸಿನಿಮಾಗೆ ಹೀರೋ ಹೀರೋಯಿನ್ಸ್ ಇರೋ ಥರನೇ ಒಂದು ಹಾಡಿಗೆ ಹಾಡುಗಾರರು ಅಂದರೆ ಸಿಂಗರ್ಸ್, ಆ ಕರೆಕ್ಟಾದ ಸಿಂಗರ್ಸ್ ಕರೆಕ್ಟಾದ ಸಾಂಗಿಗೆ ಬಂದಾಗ ಡೆಫಿನೆಟ್ಲಿ ಇಟ್ ವಿಲ್ ಗೋ ಆನ್ ಅ ಬಿಗ್ಗರ್ ಸ್ಕೇಲ್. ಇವಾಗ ನಮ್ಮ ಒಂದು ಸಂಗೀತ ನಿರ್ದೇಶಕರ ಒಂದು ಶ್ರಮ ಏನಿರುತ್ತೆ, ಒಬ್ಬ ನಿರ್ದೇಶಕ ಯಾವ ಥರ ಕಥೆಯನ್ನು ಬರೆದು ಅದಕ್ಕೆ ಸ್ಕ್ರೀನ್ ಪ್ಲೇ ಡೈಲಾಗ್ ಎಲ್ಲ ಬರೆದು ಮಾಡ್ತಾರೋ, ಅದನ್ನು ನಾಯಕಿಯರು ಅಥವಾ ಎಲ್ಲ ಒಂದು ಪಾತ್ರವರ್ಗಗಳು ಅದನ್ನು ಮುಂದೆ ತೊಗೊಂಡು ಹೋಗಬೇಕು ಅವ್ರ ಭುಜದ ಮೇಲೆ. ಅದೇ ಥರ ನಮ್ಮ ಸಾಂಗ್ ಅಂತ ಬಂದಾಗ ಸಿಂಗರ್ಸ್, ಆಮೇಲೆ ನಮ್ಮ ಲಿರಿಸಿಸ್ಟ್ ಇದು ಶ್ರಮ, ಹಾಗೂ ಎಲ್ಲ ಮ್ಯೂಸಿಷಿಯನ್ಸ್ ಎಲ್ಲ ಯಾರೆಲ್ಲ ನೋಡಿಸ್ತಾರೆ. ಹಾಗಾಗಿ ಒಂದು ಎಲ್ಲಾದರೂ ಒಂದು ಪ್ರಾಪರ್ ಸಮಾಗಮ ಸಮ್ಮಿಲನ, ಅದೇ ಒಂದು ಒಳ್ಳೆ ಉತ್ತಮ ಹಾಡನ್ನು ಕೊಡುತ್ತೆ. ಸೊ ಇದು ನಮಗೆ ಈ ಕನ್ನೇರಿ ಹಾಡುಗಳಲ್ಲಿ ನೈಸರ್ಗಿಕವಾಗಿ ಲಭ್ಯವಾಗಿದೆ. ಕನ್ನೇರಿ ಚಿತ್ರದಲ್ಲಿ ಟೋಟಲ್ 4 ಹಾಡುಗಳಿವೆ. ಇವಾಗಷ್ಟೇ ಆಲ್ರೆಡಿ ಬೆಟ್ಟ ಕಣಿವೆ ಈ ಸಾಂಗನ್ನು ಸಚಿನ್ ಅವರು ಹಾಡಿದ್ದಾರೆ, ಅದು ರಿಲೀಸ್ ಆಗಿದೆ. ಮತ್ತು ನೆಲೆಯಿರದ ಕಾಲು ಅನ್ನೋದು ಹರಿಕೃಷ್ಣ ಅವರು ಹಾಡಿದ್ದಾರೆ, ಅದು ಕೂಡ ರಿಲೀಸ್ ಆಗಿದೆ. ಇನ್ನು 2 ಸಾಂಗ್ಗಳು ರಿಲೀಸ್ ಆಗೋಕ್ಕಿದೆ. ಇಂದು ನಾಗರಾಜ್ ಹಾಗೂ ಕೀರ್ತನ್ ಹೊಳ್ಳ ಒಂದು ಹಾಡು ಹಾಡಿದ್ದಾರೆ. ಆಮೇಲೆ ನಮ್ಮ ಶ್ವೇತಾ ಪ್ರಭು ಅವರು ಇನ್ನೊಂದು ಸಾಂಗ್ ಈ ಗಾಳಿ ತಂಗಾಳಿ ಅನ್ನೋಂತನ ಹಾಡಿದ್ದಾರೆ, ಅದು ಕೂಡ ರಿಲೀಸ್ ಆಗೋಕ್ಕೆ ರೆಡಿ ಇದೆ ಇವಾಗ. ಸೊ ಈ ಎಲ್ಲ ಸಾಂಗ್ಗಳಿಗೆ ಕೋಟಿಗಾನಹಳ್ಳಿ ರಾಮಯ್ಯ ಸರು ಹಾಗೂ ನಮ್ಮ ರಘುಶಾಸ್ತ್ರಿ ಅವರು ಸಾಹಿತ್ಯ ಬರೆದಿದ್ದಾರೆ. ಸೊ ಹಾಗಾಗಿ ಇನ್ನೆರಡು ಸಾಂಗ್ಗಳು ತುಂಬ ಚೆನ್ನಾಗಿ ಮೂಡಿ ಬಂದಿವೆ, ಅದು ಕೂಡ ಅತಿ ಶೀಘ್ರದಲ್ಲೇ ನಿಮ್ಮ ಮುಂದೆ ರಿಲೀಸ್ ಆಗಲಿಕ್ಕಿದೆ. ಏನಂದರೆ ಜನರಲಿ ಎಲ್ಲ ವಿಷಯಗಳಿಗೂ ಒಂದೊಂದು ಫೇಟ್, ಒಂದೊಂದು ಇದು ಅಂತ ಇರುತ್ತೆ. ಯಾಕಂದರೆ ಹೇಳ್ತಾರೆ ಇವಾಗ ಒಂದೊಂದು ಅಗಳಲ್ಲೂ ತಿನ್ನೋ ಒಂದು ಹೆಸರು ಇರುತ್ತೆ ಅಂತೇಳಿ. ಹಾಗಾಗಿ
ಯಾವುದೇ ಸಿನಿಮಾಗಳಲ್ಲಿ ಒಂದು ಹಾಡು ಕಂಪೋಸ್ ಆದಮೇಲೆ ಅದೊಂದು ಟೀಮ್, ಆಮೇಲೆ ನಿರ್ದೇಶಕರಾಗಲಿ ಅಥವಾ ನಮ್ಮ ಅಸಿಸ್ಟೆಂಟ್ಸ್ಗಳಾಗಲಿ ನಮ್ಮ ಸಾಹಿತಿಗಳಾಗಲಿ ಎಲ್ಲರೂ ಒಂದು ಟೀಮಾಗಿ ಒಂದು ಗ್ರೂಪ್ ಡಿಸ್ಕಷನ್ ಮಾಡಿದಾಗ ಈ ಸಾಂಗನ್ನು ಇವರು ಹಾಡಿದರೆ ಚೆನ್ನಾಗಿರ್ಬೋದು ಅಂತೇಳಿ ಒಂದು 4-5 ಸಿಂಗರ್ಸ್ಗಳ ಒಂದು ಪಟ್ಟಿ ರೆಡಿಯಾಗತ್ತೆ. ಹಾಗಾಗಿ ಇದಕ್ಕೆ ಯಾರು ತುಂಬ ಸೂಕ್ತರು ಅನ್ನುವಂಥ ಒಂದು ಎಲ್ಲರದೊಂದು ಆಶಯದ ಮೇಲೆ ಒಂದು ಮೆಜಾರಿಟಿ ಮೇಲೆ ಒಂದು ಸಾಂಗ್ ಸಿಂಗರ್ ಸೆಲೆಕ್ಟ್ ಆಗ್ತಾರೆ. ಹಾಗೂ ವಾಣಿ ಮೇಡಮ್ ಜೊತೆ ಆಲ್ರೆಡಿ ಮೂಕ ಹಾಕಿಯಲ್ಲಿ ವರ್ಕ್ ಮಾಡಿದ್ವಿ ಆ್ಯಂಡ್ ಒಂದು ವಂಡರ್ಫುಲ್ ಸಿಂಗರ್, ಯಾಕಂದರೆ ಅಷ್ಟೊಂದು ಪಾಂಡಿತ್ಯ ಇದ್ದರು, ಒಳ್ಳೆ ವಾಯ್ಸ್ ಇದ್ದರು, ವೆರಿ ಹಂಬಲ್, ಡೌನ್ ಟು ಅರ್ತ್, ಏನೇ ಇದ್ದಿದ್ರು ಶಿ ವಿಲ್ ಓಪನ್ಲಿ ಅಟೆಂಪ್ಟ್ ಅನ್ನೋಂಥ ಒಂದು ಕಲಾವಿದೆ. ಹಾಗಾಗಿ ಈ ಸಾಂಗಿಗೆ ವಾಣಿ ಮೇಡಮ್ ಅಂತ ಹೇಳಿದಾಗ ಎವ್ರಿ ಒನ್ ಯುನಾನಿಮಸ್ಲಿ ಅಗ್ರೀಡ್ ಆ್ಯಂಡ್ ತುಂಬ ಚೆನ್ನಾಗಿ ಹಾಡಿದ್ದಾರೆ. ಅಗೇನ್ ಒಂದು ಹಾಡಿಗೆ ಒಬ್ಬ ಸಂಗೀತ ನಿರ್ದೇಶಕನ ಒಂದು ಟ್ಯೂನಿಗೆ ಅಥವಾ ಒಬ್ಬ ಅದರ ಮೇಲೆ ಬರೆದಿರುವಂಥ ಸಾಹಿತ್ಯ ಒಂದು ಪದಗಳಿಗೆ ಒಂದು ಅರ್ಥವನ್ನು ಒಂದು ಜೀವವನ್ನು ತುಂಬೋದು ಅನ್ನೋದ್ರೆ ಅದು ಸಿಂಗರ್ಸ್, ಅದನ್ನು ಡೆಫಿನೆಟ್ಲಿ ವಾಣಿ ಹರಿಕೃಷ್ಣ ಮೇಡಮ್ ಅದನ್ನು ತುಂಬಿದ್ದಾರೆ. ನೀನಾಸಂ ಮಂಜು ಒಳ್ಳೆ ಸ್ನೇಹಿತ, ಹಾಗೂ ನೀನಾಸಂ ಅಂತ ಒಂದು ಪದನೇ ಇದೆ, ಅಲ್ಲಿಂದ ಒಂದು ಕ್ವಾಲಿಫೈ ಆಗಿ ಬಂದಿರುವಂಥವರು. ಹಾಗಾಗಿ ಅವರು ಮೂಕ ಹಕ್ಕಿ ಚಿತ್ರಕ್ಕೆ ನನ್ನನ್ನು ಸಂಪರ್ಕಿಸಿದಾಗ ವಿಷಯ ಇದೆ ಅವರಲ್ಲಿ, ಆ ಕಥೆ ಆಗಲಿ ಆ ಕಥೆಯನ್ನು ಒಂದು ನಮಗೆ ಅವರು ಹೇಳಿದ ರೀತಿಯಾಗಲಿ, ಹಾಗೂ ಇನ್ನೊಬ್ಬ ಸ್ನೇಹಿತ ಅಮೋಘ್ ಅಂತ ಹೇಳಿ ಅದರಲ್ಲಿ ಮೂಕ ಹಕ್ಕಿಯಲ್ಲಿ ನಾಯಕ ನಟಾಗಿ ಮಾಡಿದ್ದಾರೆ, ಹೀಗೆ ಒಂದು ಗೊತ್ತಿರೋ ಒಂದು ಒಂದು ತಂಡ. ನಮ್ಮ ಮಹೇಶ್ ಸುಖದರೆ ಸರು ಆ ಥರ ಅಲ್ಲಿಂದ ಒಂದು ಬಂದಿರುವಂಥ ಒಂದು ಅವರ ಒಂದು ರೆಕಮೆಂಡೇಷನಿಂದ ಬಂದಿರುವಂಥ ಒಂದು ತಂಡ. ಹಾಗೆ ಮಂಜು ಅವರು ಹೇಳಿದಂಗೆ ತುಂಬ ಓದ್ಕೊಂಡಿದ್ದಾರೆ ಆ್ಯಂಡ್ ಸಿನಿಮಾದ ಮೇಲೆ ಅತಿಯಾದ ಪ್ರೀತಿ ಇದೆ. ಅಂದರೆ ನಾನು ಮಾಡೋ ಸಿನಿಮಾ ತುಂಬ ಚೆನ್ನಾಗಿ ಮಾಡಬೇಕು ಅಥವಾ ನಾನು ಅಂದರೆ ಯಾರ ಜೊತೆನೂ ಒಂದು ಜಗಳ ಆಗಲಿ ಒಂದು ಈಗೋ ಆಗಲಿ ಆ ಥರ ಏನೂ ಇಲ್ಲದೆ ಒಂದು ಸಿನಿಮಾದ ಬಗ್ಗೆ, ಓನ್ಲಿ ಸಿನಿಮಾದ ಬಗ್ಗೆ ಅಂದರೆ ಒನ್ ಆ್ಯಂಡ್ ಓನ್ಲಿ ಸಿನಿಮಾದ ಬಗ್ಗೆನೇ ನಾವು ಯಾವತ್ತೂ ಮಾತಾಡ್ತಾ ಅದಕ್ಕೆ ಒಂದು ಅವರು ಟೆಕ್ನಿಷಿಯನ್ಸ್ಗಳನ್ನು ಬೇರೆ ಯಾರನ್ನೆಲ್ಲ ಕರೆತರ್ತಾರೆ. ಹೀಗೆ ನಮ್ಮ ಕೋಟಿಗಣ್ಣಲ್ಲಿ ರಾಮಯ್ಯ ಸರ್ ಪರಿಚಯ ಆಯಿತು. ಹೀಗಾಗಿ ಅವರು ಒಂದು ಸಿನಿಮಾ ಮೂಕ ಹಾಕಿ ಮಾಡಿ ಅದು ತುಂಬ ಒಂದು ಒಳ್ಳೆ ಅನುಭವ ಆಗಿತ್ತು. ಹಾಗಾಗಿ ಸೆಕೆಂಡ್ ಸಿನಿಮಾ ಕನ್ನೇರಿ ಅಗೇನ್ ಅವರು ಅಪ್ರೋಚ್ ಮಾಡಿದಾಗ ವರ್ಕ್ ಮಾಡೋದು ತುಂಬ ಈಸಿ ಅನಿಸುತ್ತೆ, ಯಾಕಂದರೆ ಹಿಲ್ ಬಿ ವೆರಿ ಕ್ಲಿಯರ್ ಯಾವ ಥರ ಇದು ಬೇಕು ಅಂತ ಹೇಳಿ. ಆ್ಯಂಡ್ ನಮ್ಮ ಒಂದು ಕ್ರಿಯೇಟಿವಿಟಿಗೆ, ನಮ್ಮದೊಂದು ವರ್ತುಲಕ್ಕೆ ಅವರು ಅಂದರೆ ಆ ಇನ್ನರ್ ಸ್ಪೇಸಿಗೆ ತುಂಬ ಇದು ಮಾಡಿ ಇಲ್ಲ ಆ ಥರ ಈ ಥರ ಬೇಕು ಈ ಥರ ಬೇಕು ಅನ್ನೋದ್ರಲ್ಲಿ ಒಂದು ಕೊಟ್ಟದ್ರಲ್ಲೇ ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ ಅಂತ ಹೇಳಿ ಅಥವಾ ಇನ್ನೂ ಬೆಟರ್ ಮಾಡ್ಬೋದು ಅಂತ ಹೇಳಿ ಅವ್ರಿಗೆ ಏನು ಬೇಕು ಅದನ್ನು ನಾನು ಕೊಡೋದಕ್ಕೂ ಸರಿ ಅಥವಾ ನನ್ನಿಂದ ಅವ್ರಿಗೆ ಏನು ಬೇಕು ಅಂತ ನನ್ನ ಹತ್ರ ಕೇಳೋದಕ್ಕೂ ಸರಿ, ಅದೊಂದು ವೆರಿ ಹೆಲ್ದಿ ಒಂದು ಫ್ರೆಂಡ್ಶಿಪ್ ಆ್ಯಂಡ್ ಫ್ರೀಕ್ವೆನ್ಸಿ ಮ್ಯಾಚ್ ಆಯಿತು. ಹಾಗಾಗಿ ಅವ್ರ ಜೊತೆ ಸೆಕೆಂಡ್ ಸಿನಿಮಾ ಕನ್ನೇರಿನೂ ವರ್ಕ್ ಮಾಡಿದ್ದು ಚೆನ್ನಾಗಿ ಬಂದಿದೆ, ಸಿನಿಮಾ ಚೆನ್ನಾಗಿ ಬಂದಿದೆ ಆ್ಯಂಡ್ ಲುಕಿಂಗ್ ಫಾರ್ವರ್ಡ್ ಫಾರ್ ದ ರಿಲೀಸ್. ಕನ್ನೇರಿ ಸಿನಿಮಾ ಅಂದರೆ ನಾನು ಹೇಳಿದಾಗೆ ನಾನು ಫಸ್ಟಿಗೆ ಇದನ್ನು ಆನ್ಸರ್ ಮಾಡಿದೆ, ಕಮರ್ಷಿಯಲ್ ಸಿನಿಮಾಗಳನ್ನು ತುಂಬ ಮಾಡ್ತೀವಿ. ಕನ್ನೇರಿನೂ ಏನು ಕಮರ್ಷಿಯಲ್ ಅಲ್ಲ ಅಂತಲ್ಲ, ಬಟ್ ಆ ಕಥಾ ಹಂದ್ರ ಆ ಥರ ಇದೆ. ಒಂದು ಸಾಮಾನ್ಯ ಒಂದು ಬುಡಕಟ್ಟು ಜನಾಂಗ, ಒಂದು ನೈಜ ಕಥೆ ಮೇಲೆ ಆಧಾರಿತ. ಅದನ್ನು ಆ ಕಥೆಯನ್ನು ತಗೊಂಡು ನೀನಾಸ ಮಂಜು ಅವರು ಬಂದಾಗಲೂ ಅದನ್ನು ಕೇಳಿ ತುಂಬ ಒಂದು ಇದು ಅನ್ನಿಸುತ್ತೆ ನನಗೆ. ಅಂದರೆ ಇದನ್ನು ಮಾಡಬೇಕು, ಇದರಲ್ಲಿ ಮ್ಯೂಸಿಕಲ್ ಆಗಿ ಯಾವ ಥರ ಮಾಡ್ಬೋದು ಅನ್ನೋ ಒಂದು ಚಾಲೆಂಜಿಂಗ್ ಇತ್ತು. ಹಾಗಾಗಿ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ, ಎಲ್ಲ ಒಳ್ಳೆ ತಂತ್ರಜ್ಞರೇ ವರ್ಕ್ ಮಾಡಿದ್ದಾರೆ, ಆ್ಯಕ್ಟರ್ಸ್ ವರ್ಕ್ ಮಾಡಿದ್ದಾರೆ, ಹಾಗಾಗಿ ತುಂಬ ತೃಪ್ತಿ ಇದೆ. ಆ್ಯಂಡ್ ಜನ ಹೇಗೆ ಇದನ್ನು ರಿಸೀವ್ ಮಾಡ್ತಾರೆ ಆ್ಯಂಡ್ ಡೆಫಿನೆಟ್ಲಿ ಇದರಲ್ಲಿ ಒಂದು ಮೆಸೇಜ್ ಇದೆ, ಒಂದು ನೈಜ ಕಥೆ ಮೇಲೆ ಆಧಾರಿತ. ಹಾಗಾಗಿ ಇದ್ರ ಬಗ್ಗೆ ತುಂಬ ಭರವಸೆ ಇದೆ.